ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ದಿವ್ಯಾ ಯೋಗೀಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಚಾರ ವಿಚಾರ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ ಈ ಕೂಡಲೇ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಪ್ರಿಯ ವೀಕ್ಷಕರೇ, 7 ವಾಟರ್ ಮೆಲನ್ ಸೀಡ್ಸ್ ಉಪಾಯವನ್ನು ಯಾವ ರೀತಿ ಮಾಡುವುದು, ಮತ್ತು ಏನೇನು ಸಾಮಗ್ರಿಗಳು ಬೇಕು, ಮತ್ತು ಯಾವ ವಾರ ಮಾಡಬೇಕು, ಮತ್ತು ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬಾರದು ಎಂಬ ಎಲ್ಲ ವಿಷಯವನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವೀಕ್ಷಕರೇ, ಆರೋಗ್ಯಮಯ ಆರೋಗ್ಯ ಲಭಿಸುತ್ತದೆ. ಈ ಒಂದು ಉಪಾಯ ಮಾಡೋದ್ರಿಂದ ಆರೋಗ್ಯ ನಮಗೆ ಲಭಿಸುತ್ತದೆ, ಧನಾಭಿವೃದ್ಧಿ ಆಗುತ್ತದೆ, ಧನ ನಮಗೆ ಅಭಿವೃದ್ಧಿ ಆಗುತ್ತದೆ. ಪ್ರತಿ ವಸ್ತುಗಳಲ್ಲೂ ಆರೋಗ್ಯಮಯ ಅದ್ಭುತ ಶಕ್ತಿ ಇದೆ. ಈ ಒಂದು ಉಪಾಯ ಮಾಡೋದರಿಂದ ಪ್ರತಿ ವಸ್ತುಗಳಲ್ಲೂ ಸಹ ಆರೋಗ್ಯಮಯ ಅದ್ಭುತವಾದಂತಹ ಶಕ್ತಿ ಇದೆ ಅಂತಲೇ ಹೇಳಬಹುದು. ಧನಾಕರ್ಷಣೆ ಮತ್ತು ಧನಾಭಿವೃದ್ಧಿ ಲಭಿಸುವಂತಹ ಅದ್ಭುತವಾದಂತಹ ಉಪಾಯವಾಗಿದೆ. ಧನಾಕರ್ಷಣೆ ಮತ್ತು ವ್ಯಾಪಾರ ಅಭಿವೃದ್ಧಿ ಆಗಲಿಕ್ಕೆ ಈ ಬೀಜ ಲಕ್ಷ್ಮಿ ಪ್ರಧಾನವಾದದ್ದು ಅಂತಲೇ ಹೇಳಬಹುದು. ಅನೇಕ ಕಾಲದಿಂದ ರೋಗ ನಿರೋಧಕ ಶಕ್ತಿ ಹೊಂದಿದೆ ಈ ಒಂದು ವಾಟರ್ ಮೆಲನ್ ಸೀಡ್ಸು. ಅನೇಕ ಕಾಲದಿಂದ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ ಅಂತಲೇ ಹೇಳಬಹುದು. ಲಕ್ಷ್ಮಿ ಸ್ಥಿರವಾಗಿರುತ್ತಾಳೆ, ಈ ಒಂದು ಇದರಿಂದ ಲಕ್ಷ್ಮಿ ಸ್ಥಿರವಾಗಿರುತ್ತಾಳೆ. ಶುಕ್ರವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡ್ಬೋದು. ಶುಕ್ರವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ ಸಮಯದಲ್ಲಾದರೂ ಮಾಡ್ಬೋದು. ಈ ಉಪಾಯ ಮಾಡುವುದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳೆಂದರೆ ವಾಟರ್ ಮೆಲನ್ ಸೀಡ್ಸ್, 20 ರೂಪಾಯಿ ನೋಟ್, 10 ರೂ ನೋಟ್, ಗಂಧ, ಗಾಜ್ ಗ್ಲಾಸ್ ಮತ್ತು ಗಾಜ್ ಬೌಲ್, ರೆಡ್ ದಾರ, ಇಷ್ಟು ಸಾಮಗ್ರಿಗಳು ಬೇಕಾಗಿರುವಂತಹದ್ದು. ಈ ಉಪಾಯ ಮಾಡುವುದು ಹೇಗೆಂದರೆ, ಮೊದಲಿಗೆ ಕಲ್ಲಂಗಡಿ ಬೀಜವನ್ನು ಗಾಜ್ ಬೌಲ್ಗೆ ಹಾಕಿ ದೇವರ ಫೋಟೋ ಮುಂದೆ ಇಟ್ಟು ನಮಸ್ಕರಿಸಬೇಕು. ಈ ವಾಟರ್ ಮೆಲನ್ ಸೀಡ್ಸ್ ಇದೆಯಲ್ಲ, ಈ ವಾಟರ್ ಮೆಲನ್ ಸೀಡ್ಸನ್ನು ಈ ರೀತಿ ಗಾಜಿನ ಬೌಲ್ಗೆ ಹಾಕಿ ನಿಮ್ಮ ಇಷ್ಟ ದೇವತೆ ಅಥವಾ ಕುಲದೇವತೆಯ ಫೋಟೋ ಮುಂದೆ ಇಟ್ಟು ನಮಸ್ಕರಿಸಬೇಕು. ಈ ರೀತಿ ಮಾಡಿದರೆ ಆರೋಗ್ಯ ನಮಗೆ ಅಭಿವೃದ್ಧಿ ಆಗುತ್ತದೆ, ಒಳ್ಳೆಯ ರೀತಿಯಾದಂಥ ಆರೋಗ್ಯ ಸಿಗುತ್ತದೆ ಅಂತಲೇ ಹೇಳ್ಬೋದು. ಇದರಲ್ಲಿ ಎರಡನೇ ಉಪಾಯ ಏನೆಂದರೆ, ದೇವರ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ದೀಪ ಹಚ್ಚಿ 7 ಕಲ್ಲಂಗಡಿ ಬೀಜವನ್ನು ವಾಟರ್ ಮೆಲನ್ ಸೀಡ್ಸ್ 7 ಈ 7 ವಾಟರ್ ಮೆಲನ್ ಸೀಡ್ಸ್ ಬೀಜವನ್ನು ನೋಟ್ ಮೇಲೆ ಇಟ್ಟು ಗಂಧದ ಬಟ್ಟು 7 ವಾಟರ್ ಮೆಲನ್ ಸೀಡ್ಸನ್ನು ನೋಟ್ ಮೇಲೆ ಇಡಬೇಕು. ಈ ರೀತಿ ನೋಟ್ ಮೇಲೆ ಇಟ್ಟು ಗಂಧದ ಬಟ್ಟು ಇಟ್ಟು ಈ ರೀತಿ ಗಂಧದ ಬಟ್ಟು ಇಟ್ಟು ಓಂ ಮಹಾಲಕ್ಷ್ಮಿಯೇ ನಮಃ, ಓಂ ಮಹಾಲಕ್ಷ್ಮಿಯೇ ನಮಃ ಎಂದು ಹೇಳಿಕೊಳ್ಳಬೇಕು. ನಂತರ ಆ ನೋಟನ್ನು ಸುತ್ತಿ ಈ ರೀತಿ ಸುತ್ತಬೇಕು. ಆ ನೋಟನ್ನು ಓಂ ಮಹಾಲಕ್ಷ್ಮಿ ನಮಃ, ಓಂ ಮಹಾಲಕ್ಷ್ಮಿ ನಮಃ. ನಿಮ್ಗೆ ಎಷ್ಟು ಸಮಯ ಇದೆಯೋ ಅಷ್ಟು, 9 ಸಲ ಆದರೆ 9 ಸಲ, 21 ಸಲ ಆದರೆ 21 ಸಲ, ಇಲ್ಲ 108 ಸಲ ಆದರೆ 108 ಸಲ, ಇಲ್ಲ 48 ಸಲ ಆದರೆ 48 ಸಲ. ನಿಮ್ಗೆ ಎಷ್ಟು ಅನುಕೂಲ ಸಮಯದ ಇದಿದೆಯೋ ಅಷ್ಟು ಸಲ ಹೇಳ್ಕೋಬೇಕು. ಸುತ್ತಿ ಧೂಪ ದೀಪ ನೀಡಬೇಕು. ಇದಕ್ಕೆ ಧೂಪ ಕೊಡಬೇಕು ಉದ್ಗಣೆಯಿಂದ. ಮತ್ತು ಆರತಿ ದೀಪ ಬೆಳಗಬೇಕು, ಧೂಪ ದೀಪ ನೀಡಬೇಕು. ನಂತರ ಎಲ್ಲ ದುಡ್ಡು ಇಡ್ತೀವಲ್ಲ, ಎಲ್ಲಿ ಮನೆಯಲ್ಲಿ ದುಡ್ಡು ಇಡ್ತೀವೋ ಅಲ್ಲಿ, ಅಂದರೆ ಬೀರು, ಕಬೋರ್ಡ್, ಶಾಪ್ನಲ್ಲಿ ಗಲ್ಲಾಪೆಟ್ಟಿಗೆ ಇರುತ್ತಲ್ಲ, ಆಫೀಸ್, ಎಲ್ಲಾದ್ರೂ ಇಡ್ಬೋದು. ನೀವು ಎಲ್ಲಿಗೆ ಅನುಕೂಲ ಆಗಲಿ ಅಂತ ಮಾಡಿರ್ತೀರೋ ಅಲ್ಲಿಗೆ ಇದನ್ನು ಇಡಬಹುದು. ನೋಟ್ ಸುತ್ತಿ ರೆಡ್ ಕಲರ್ ದಾರದಲ್ಲೇ ಸುತ್ತಬೇಕು. ಇದನ್ನು ರೆಡ್ ಕಲರ್ ದಾರದಲ್ಲೇ ಸುತ್ತಬೇಕು. ನಂತರ ನಿಮಗೆ ಅನುಕೂಲ ಆದಮೇಲೆ, ಇನ್ನೇ ನೀವೇನು ಪ್ರಾರ್ಥನೆ ಮಾಡ್ಕೊಂಡಿರ್ತೀರಾ, ಕೇಳ್ಕೊಂಡಿರ್ತೀರಾ, ಅದು ನಿಮಗೆ ಅನುಕೂಲ ಆದಮೇಲೆ ದೇವಸ್ಥಾನದ ಉಂಡಿಗೆ ಅಥವಾ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಬಡ ಬ್ರಾಹ್ಮಣರಿಗೆ ದಾನ ಕೊಡಬೇಕು ಅಥವಾ ದೇವಸ್ಥಾನದ ಯಾವುದೇ ಆದರೂ ದೇವಸ್ಥಾನದ ಉಂಡಿಗೆ ಹಾಕಬೇಕು. ಲಾಕರ್ ಬೀರು ಎಲ್ಲಾದರೂ ಇಡ್ಬೋದು, ಲಾಕರಲ್ಲಾದರೂ ಇಡ್ಬೋದು, ಬೀರು ಎಲ್ಲಾದ್ರೂ ಸಹ ಇಡಬಹುದು. ಇದಕ್ಕೆ ಮೊದಲು ಧೂಪ ಕೊಡಬೇಕು, ಲಕ್ಷ್ಮಿ ಆಕರ್ಷಣೆ ಆಗುತ್ತದೆ. ಈ ಧೂಪ ದೀಪ ಕೊಡೋದ್ರಿಂದ ಲಕ್ಷ್ಮಿ ಆಕರ್ಷಣೆ ಆಗುತ್ತದೆ ಅಂತಲೇ ಹೇಳಬಹುದು. ಪೀರಿಯಡ್ಸ್ ಆದಾಗ ಯಾವುದೇ ಕಾರಣಕ್ಕೂ ಈ ಉಪಾಯವನ್ನು ಮಾಡಬಾರದು. ಪೀರಿಯಡ್ಸ್ ಇಲ್ದಲೇ ಇದ್ದಂತಹ ಸಮಯದಲ್ಲಿ ಮಾಡಬೇಕು, ಪೀರಿಯಡ್ಸ್ ಆದಾಗ ಮಾಡಬಾರದು.
ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.